ತಂದೆ, ನಿಮಗೆ ವಂದನೆ, ಸ್ತುತಿ, ಸ್ತೋತ್ರ. ಪಿತಾ ದೇವರೇ, ನಮ್ಮನ್ನು ಆಶೀರ್ವದಿಸಿರಿ, ನಮ್ಮೆಲ್ಲರನ್ನು ಕಾಪಾಡಿ ರಕ್ಷಿಸಿರಿ. ನಾವು ನಿಮ್ಮ ದಯೆ ಕರುಣೆ ಎಂದಿಗೂ ಮರೆಯದೆ ಸದಾ ಭಕ್ತಿ ವಿಶ್ವಾಸದಿಂದ ಜೀವಿಸಲು ನಿಮ್ಮ ಕೃಪೆಯನ್ನು ಕರುಣಿಸಿರಿ. ಇನ್ನೊಂದಿಷ್ಟು ಬಡಿಸ್ಕೊಳ್ಳಪ್ಪ. ಬಿಸಿಲಿನ ಬೇಗೆಗೆ ತುಂಬಾ ದಣಿದಿದ್ದೀಯ. ಇತ್ತೀಚೆಗೆ ಹೊಲ ಗದ್ದೆಗಳನ್ನು ತುಂಬಾ ಹಚ್ಕೊಂಡು ಬಿಟ್ಟಿದೀಯ ಅಂತ ಕಾಣಿಸುತ್ತೆ. ನೋಡು, ಆರೋಗ್ಯದ ಕಡೆಗೂ ಗಮನ ಹರಿಸ್ತಿಲ್ಲ. ಅಂದ್ಹಾಗೆ ಅವನೆಲ್ಲಿ ನಿನ್ ತಮ್ಮ? ಊಟದ ಹೊತ್ತಾದ್ರೂ ಇನ್ನೂ ಕಾಣಿಸ್ತಿಲ್ವಲ್ಲ. ಇಷ್ಟೊತ್ತಿಗೆ ಅವನು ಮನೆ ಸೇರ್ಬೇಕಿತ್ತಲ್ವೇ? ಅದೇನು ಗೊತ್ತಿಲ್ಲದ ವಿಚಾರವೇನಪ್ಪ. ಇಡೀ ಊರಿಗೆ ಊರೇ ಅವನ ಬಗ್ಗೆ ಮಾತಾಡ್ಕೊಳ್ತಾ ಇದೆ. ಇನ್ನು ಮನೆಗೆ ಬರಬೇಕು ಅಂತ ಅನಿಸಿದ್ರು ಅವನ ನಡತೆ ಕೆಟ್ಟ ಸಂಘ, ಹೆಂಡ, ಸಿಗರೇಟು, ಕ್ಲಬ್, ಪಾರ್ಟಿ, ಆಟ ಇವೆಲ್ಲ ಅವನನ್ನ ಬಿಡ್ಬೇಕಲ್ವೇ? ಇನ್ನು ಇವೆಲ್ಲ ಇದ್ಮೇಲೆ ಆ ಹಾಳು ಹೊಟ್ಟೆಗೆ ಹಸಿವಾದ್ರೂ ಎಲ್ಲಿ? ಹೀಗೆ ಮುಂದುವರೆದ್ರೆ ನಿಮ್ಮ ಗೌರವ, ಪ್ರತಿಷ್ಠೆ ಎಲ್ಲ 3 ಕಾಸಿಗೆ ಹರಾಜಾಗುತ್ತೆ ಅಷ್ಟೇ. ಇರೋ 2 ಕಣ್ಣುಗಳಲ್ಲಿ ಅದೆಂಥ ವ್ಯತ್ಯಾಸ. ಇನ್ನೇನು ಕಾದಿದೆಯೋ? ನೀವು ಸುಮ್ಮನೆ ಊಟ ಮಾಡಿ, ಅವನು ಈಗ ಬರ್ತಾನೆ. ಬಿಟ್ಟು ಬಹುದೂರ ಹೋಗಲು ನಿರ್ಧರಿಸಿದ ಪೋರ. ಮನೆ ಬಿಟ್ಟು ಬಹುದೂರ ಹೋಗಲು ನಿರ್ಧರಿಸಿದ ಪೋರ. ತಂದೆ ಬಳಿ ಬಂದ, ದುರುಗುಟ್ಟಿ ನೋಡಿದ, ಅಹಂಕಾರದ ಹೆಡೆ ಬಿಚ್ಚಿ ಬುಸುಗುಟ್ಟಿದ. ನನ್ನ ಖರ್ಚಿಗೆ ನೀನು ಹಣ ನೀಡು, ನನ್ನ ಖರ್ಚಿಗೆ ನೀನು ಹಣ ನೀಡು. ನಿನ್ನ ಆಸ್ತಿಗೆ ನಾನು ಅರ್ಹನು. ಮರೆತು ಬಿಡು ನೀನು, ಮರೆತು ಬಿಡು ನನ್ನನು. ಮರೆತು ಬಿಡು ನನ್ನನು. ಮಗನೇ, ನಾಡಿಗೆಲ್ಲ ಹೆಸರಾದ ಮನೆಯಿದು. ಮಗನೇ, ನಾಡಿಗೆಲ್ಲ ಹೆಸರಾದ
ಘನ ಸಿದ್ಧಾಂತ ನಿನಗೆ, ನಿನ್ನ ಘನ ಸಿದ್ಧಾಂತ ನಿನಗೆ. ಬದುಕುವ ಹಕ್ಕಿದೆ ನನಗೆ, ಬದುಕುವ ಹಕ್ಕಿದೆ ನನಗೆ. ನಿಲ್ಲಲಾರೆ ಇಲ್ಲಿ ಎರಡು ಗಳಿಗೆ, ನಿಲ್ಲಲಾರೆ ಇಲ್ಲಿ ಎರಡು ಗಳಿಗೆ. ಪುಟ್ಟಪಾಪು ನನ್ನ ನಿರೀಕ್ಷೆ ಸುಳ್ಳು ಮಾಡದಿರು, ಸ್ವಂತ ಮನೆಗೆ ಅಪಚಾರ ಬಗೆಯದಿರು. ಪುಟ್ಟಪಾಪು ನನ್ನ ನಿರೀಕ್ಷೆ ಸುಳ್ಳು ಮಾಡದಿರು, ಸ್ವಂತ ಮನೆಗೆ ಅಪಚಾರ ಬಗೆಯದಿರು. ಇಲ್ಲಿ ಕುಂದು ಕೊರತೆ ನಿನಗಿಲ್ಲ ಮಗುವೆ, ಇಲ್ಲಿ ಕುಂದು ಕೊರತೆ ನಿನಗಿಲ್ಲ ಮಗುವೆ. ಆಸ್ತಿ ಬಂಗಾರ ಸ್ಥಿರವಲ್ಲ, ಆಸ್ತಿ ಬಂಗಾರ ಸ್ಥಿರವಲ್ಲ ಮಗುವೆ. ಪುಟ್ಟ ಬೇಡ ಕೋಪ, ನೀ ಮನೆಯೊಳಗಿನ ದೀಪ. ನಮ್ಮ ಬದುಕು ಸುಂದರ ನೀನಿಲ್ಲದಿರೆ ಕಂದರ, ನಮ್ಮ ಬದುಕು ಸುಂದರ ನೀನಿಲ್ಲದಿರೆ ಕಂದರ. ಅಪ್ಪ, ಕಾದಿದೆ ನಿನಗೆ ಆಪತ್ತು, ಬೇಗ ಕೊಡು ನನ್ನ ಸಂಪತ್ತು, ಬೇಗ ಕೊಡು ನನ್ನ ಸಂಪತ್ತು. ಹೊರಡುವೆ ಈ ಕ್ಷಣ, ಈ ಕ್ಷಣ ಕೊಡು ನನ್ನ ಹಣ. ದಿಕ್ಕು ತೋಚದ ತಂದೆಯು ಏನು ಮಾಡ್ಯಾನು? ಕಿರಿಯ ಮಗನ ರೌದ್ರಾವತಾರದ ವರ್ತನೆ ಹಾಗೂ ನಿರ್ಧಾರದಿಂದ ನಲುಗಿದ. ಅವನ ಹೃದಯ ಬಾಯಿಗೆ ಬಂತು. ಮೂಕವಾಯಿತು ತಂದೆಯ ಭಾವ, ಮುದುಡಿ ಹೋಯಿತು ಜೀವ. ಮೂಕವಾಯಿತು ತಂದೆಯ ಭಾವ, ಮುದುಡಿ ಹೋಯಿತು ಜೀವ. ಯಾರಿಗೆ ಹೇಳಲಿ ಬಂದ ಕಷ್ಟ ನೋವು, ಯಾರಿಗೆ ಹೇಳಲಿ ಬಂದ ಕಷ್ಟ ನೋವು. ಮೌನದಿ ಇಬ್ಬರಿಗೂ ಆಸೆಯ ಹಂಚಿಕೊಟ್ಟ, ಮೌನದಿ ಇಬ್ಬರಿಗೂ ಆಸೆಯ ಹಂಚಿಕೊಟ್ಟ. ಅಲ್ರಿ, ನಿಮ್ಗೆ ಬುದ್ಧಿಗಿದ್ದಿ ಏನೋ ಕೆಟ್ಟಿದ್ಯಾ? ಮಗ ಕೇಳ್ದ ಅಂತ ಆಸ್ತಿಯನ್ನೇ ಭಾಗ ಮಾಡಿ ಕೊಟ್ರಲ್ಲ. ಅವನು ಇನ್ನೂ ಮಗು, ಎಲ್ಲಿ ಹೋದ್ನೋ ಏನೋ. ಇಲ್ಲ ಪ್ರಿಯೆ, ಸ್ವತಂತ್ರವಾದ ಪ್ರೀತಿಯೇ ನೈಜ ಪ್ರೀತಿ. ಸ್ವತಂತ್ರವಾಗಿ ನಮ್ ಜೊತೆ ಜೀವಿಸಲು ಆಸೆ ಇಲ್ಲ ಅಂತ ಕಾಣಿಸುತ್ತೆ. ಮನಸ್ಸು ಕೂಡ ಇಲ್ಲ ಅಂದಮೇಲೆ ಅವನಿಗೆ ಒತ್ತಾಯ ಮಾಡುವುದು ಸರಿಯೇ? ಸಾಕು, ಸುಮ್ನಿರಮ್ಮ. ಹಕ್ಕಿಯನ್ನು ಕೈಯಲ್ಲಿ ಸಡಿಲವಾಗಿ ಹಿಡಿದ್ರೆ ಅದು ಜಾರಿಕೊಂಡು ಹಾರಿ ಹೋಗ್ತದೆ. ಇದು ನಿನ್ಗೆ ಗೊತ್ತಿತ್ತಲ್ವೇ? ಹಾಗೆಯೇ ಆಯ್ತು. ಅವನು ಹೋದ, ಹೋಗ್ಲಿ ಬಿಡು, ಶನಿ ಹೋಯ್ತು. ಕಿರಿಯ ಮಗನೂರು ಬಿಟ್ಟು ಬೇರೂರಿಗೆ ಹೋದ, ಕಿರಿಯ ಮಗನೂರು ಬಿಟ್ಟು ಬೇರೂರಿಗೆ ಹೋದ. ಕಾರುಣ್ಯ ಜೀವನ ಮೀಮಾಂಸೆಯಿಂದ, ಕಾರುಣ್ಯ ಜೀವನ ಮೀಮಾಂಸೆಯಿಂದ. ಮತಿಗೆಟ್ಟು ಬಾಳಿದ, ದುಂದು ವೆಚ್ಚ ಮಾಡಿದ, ಮತಿಗೆಟ್ಟು ಬಾಳಿದ, ಗುಂದು ವೆಚ್ಚ ಮಾಡಿದ. ಗೆಳೆಯರು ಜೊತೆ ಜೊತೆ ಸೇರಿದರು, ಆಟ ಆಡಿ
ಆಡಲು ಉಂಡಾಡಲು ಮಜಾ ಮಾಡಲು ದುಂದುಗಾರ ಮಗ ನುಗ್ಗಿದ್ದು ಹೋಟೆಲು, ಪಬ್ ಮತ್ತು ಕ್ಲಬ್ಬಿಗೆ. ಕಿವಿಗಪ್ಪಳಿಸುವ ಸಂಗೀತ ಅವನ ಹುಚ್ಚಿಡಿಸಿತು. ಅನೈತಿಕ ವ್ಯವಹಾರದ, ಮೋಸದಾಟದ, ಜೂಜಾಟದ ಬಲೆ ಅವನ ಸೆಳೆಯಿತು, ನೆಲಕ್ಕೆ ಅಪ್ಪಳಿಸಿತು. ಕಿರಿಯ ಮಗನು ದುಂದು ಜೀವನ ನಡೆಸಿ ಹಣವನ್ನೆಲ್ಲ ಪೋಲು ಮಾಡಿದ ಮೇಲೆ ದೇಶದಾದ್ಯಂತ ಭೀಕರ ಕ್ಷಾಮ ತಲೆದೋರಿತು. ಜೀವ ಬರಿದಾಯಿತು, ಎಲ್ಲವೂ ಹುಸಿಯಾಯಿತು. ಜೀವ ಬರಿದಾಯಿತು, ಬದುಕಿನ ಗುರಿ ತಪ್ಪಿತು. ಶೂನ್ಯತೆ ತುಂಬಿತು, ಬದುಕಿನ ಗುರಿ ತಪ್ಪಿತು. ಶೂನ್ಯತೆ ತುಂಬಿತು, ಶೂನ್ಯತೆ ತುಂಬಿತು, ಶೂನ್ಯತೆ ತುಂಬಿತು. ನಿರ್ಗತಿಗನಾದ ಹುಡುಗ ಕೆಲಸ ಹುಡುಕಲು ಆರಂಭಿಸಿದ. ಅಯ್ಯೋ, ಹಸಿವಿನಿಂದ ಕಂಗೆಟ್ಟಿದ್ದೇನೆ ಅಮ್ಮ. ಗೊತ್ತು ಗುರಿ ಇಲ್ಲ, ಆಶ್ರಯ ಆಧಾರವಿಲ್ಲ. ನೀವೇ ಎಲ್ಲ ಎಂದು ಅಂದ್ಕೊಂಡಿದ್ದೀನಿ ತಾಯಿ. ದಯವಿಟ್ಟು ಕನಿಕರಿಸಿ, ನಿಮ್ಮಲ್ಲಿ ಒಂದು ಕೆಲಸ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ತಾಯಿ. ನೋಡಪ್ಪ, ಹೀಗೆ ಹಿಂದೆ ಮುಂದೆ ಇಲ್ದವ್ರಿಗೆ ಕೆಲಸ ಕೊಡೋರು ಇದೇನ್ ಧರ್ಮಛತ್ರವೇ? ಕೊಡೋದಿದ್ರು ನಿಮ್ಮಂತವ್ರಿಗೆ ಇಲ್ಲಿ ಕೆಲಸ ಇಲ್ಲ. ಹೋಗಪ್ಪ, ಹೋಗು, ಮುಂದೆ ಹೋಗು. ಅಯ್ಯಯ್ಯೋ, ಹಾಗನ್ನಬೇಡಿ ತಾಯಿ. ಇಲ್ಲ ಅಂತ ಹೇಳ್ಬೇಡಿ. ಯಾವುದಾದ್ರೂ ಕೆಲಸ ಕೊಡಿ. ತಿಂದ ಕೋಳಿಗೆ 2 ಪಟ್ಟು ಕೆಲಸ ಮಾಡ್ತೀನಿ ತಾಯಿ. ಇಲ್ಲ ಅಂತ ಹೇಳ್ಬೇಡಿ. ಏಯ್, ಇಲ್ಲ ಅಂದ್ರೆ ಕೇಳ್ಬೇಕು. ತೊಲಗು, ತೊಲಗಿಲಿಂದ. 2 ಪಟ್ಟು ಕೆಲಸ ಮಾಡ್ತಾನಂತೆ, ಸೋಮಾರಿ.
ಸ್ವಾಮಿ, ನಾನು ಯಾರೂ ಇಲ್ಲದ ತಪ್ಪಲಿ ಒಂದು ಕೆಲಸ ಕೊಡಿ. ಈ ಹೊಟ್ಟೆ ತಾಳ ಹಾಕೋದು ತಡಿಯೋಕ್ಕಾಗ್ತಾ ಇಲ್ಲ. ನೋಡಪ್ಪ, ನಮ್ಮ ಹಂದಿ ಫಾರ್ಮನ ನೋಡ್ಕೊಳಕ್ಕೆ ಒಂದ್ ಜನ ಬೇಕು. ಮಾಡುದಾದ್ರೆ ಮಾಡು, ಒತ್ತ ಏನು ಇಲ್ಲ. ಒಂದ್ ಹೊತ್ತು ಗಂಜಿ ಹಾಕ್ತೇನೆ ಅಷ್ಟೇ, ಸಂಬಳ ಕಾಸು ಏನು ಕೇಳಬೇಡ. ಆಯ್ತು ಸ್ವಾಮಿ, ಹಂದಿಗಳನ್ನು ನೋಡುವ ಕೆಲಸ ಮಾಡ್ತೀನಿ. ಈ ಹೊಟ್ಟೆ ಹಸಿವಿನಲ್ಲಿ ಒಂದು ಹೆಜ್ಜೆ ನಡೆಯೋಕ್ಕೂ ನನಗೆ ಶಕ್ತಿ ಇಲ್ಲ. ಸ್ವಾಮಿ, ನೀವು ಹಾಕುವ ಗಂಜಿಯೇ ನನಗೆ ಗತಿ. ಸಾಕು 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 ನಿನ್ನ ನಾಟಕ. ಹಂದಿಗಳು ತುಂಬಾ ಗಲೀಜಿದೆ, ನೀರು ಹಾಕಿ ತೊಳಿ. ಹೋಗು ಹೋಗಪ್ಪ ಹೋಗು. ಮಗನೇ ಎಲ್ಲಿರುವೆ, ಜೀವಿಸಿ ನಿನ್ನ ಪ್ರೀತಿ ನೀತಿ. ನಡುವೆ ನೆನಪಾದೀತು ನಿನ್ನವಳ ಪ್ರೀತಿ. ಮಗನೇ ಎಲ್ಲಿರುವೆ, ಜೀವಿಸಿ ನಿನ್ನ ಪ್ರೀತಿ ನೀತಿ. ನಡುವೆ ನೆನಪಾದೀತು ನಿನ್ನವಳ ಪ್ರೀತಿ. ಮರಳಿ ಬಾ ಮನೆಗೆ, ಓಡಿ ಬಾ ನಮ್ಮ ಬಳಿಗೆ. ಮರಳಿ ಬಾ ಮನೆಗೆ, ಓಡಿ ಬಾ ನಮ್ಮ ಬಳಿಗೆ. ಏನಿಲ್ಲದೆ ಸಹಿಸಲಾರೆವು ಎರಡು ಗಳಿಗೆ. ಏನಿಲ್ಲದೆ ಸಹಿಸಲಾರೆವು ಎರಡು ಗಳಿಗೆ, ಎರಡು ಗಳಿಗೆ. ನಿನ್ನ ಹೊತ್ತು ನಿನ್ನ ಹೆತ್ತು ನಿಂತ ತಾಯಿಯ ಗರ್ಭವು ಸಹಿಸದು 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 ನೀನಿಲ್ಲದ ನೋವು. ನಿನ್ನ ಹೊತ್ತು ನಿನ್ನ ಹೆತ್ತು ನಿಂತ ತಾಯಿಯ ಗರ್ಭವು ಸಹಿಸದು ಸಹಿಸದು ನೀನಿಲ್ಲದ ನೋವು. ಮಗನೇ ನಾ ಕೊಡುವೆ ನಿನ್ನ ನೆಚ್ಚಿನ ಹಣ್ಣು. ಮಗನೇ ನಾ ಕೊಡುವೆ ನಿನ್ನ ನೆಚ್ಚಿನ ಹಣ್ಣು. ನೀನಿಲ್ಲದೆ ನೀನಿಲ್ಲದೆ ಎಲ್ಲವೂ ಕಸಮಣ್ಣು, ಎಲ್ಲವೂ ಕಸಮಣ್ಣು.
ತಂದೆಯಾದನು. ಮಗನು ಕಣ್ಮುಂದೆ ಇರದೆ ಎಲ್ಲೋ ದೂರವಿರುವುದು ಆತನಿಂದ ಅರಗಿಸಿಕೊಳ್ಳಲಾಗಲಿಲ್ಲ. ಖಿನ್ನತೆ ಮತ್ತು ನಿರಾಶೆ ಅವನನ್ನು ಆವರಿಸುತ್ತದೆ. ಕೂತಲ್ಲಿ ನಿಂತಲ್ಲಿ ಮಗನ ನೆನಪು ಕಾಡುತ್ತಾ ಕೊರಗಿ ಕೊರಗಿ ಇನ್ನು ಮಗನಿಲ್ಲದೆ ಬಾಳು ಅಸಾಧ್ಯವೆನಿಸಿದಾಗ ಪುತ್ರ ತಲಾಶೆಯಲ್ಲಿ ತೊಡಗುತ್ತಾನೆ. ಸಿಕ್ಕವರಲ್ಲಿ ವಿಚಾರಿಸುತ್ತಾನೆ. ನನ್ನ ಮಗನ ಕಂಡಿರ ನನ್ನ ಮಗನ ಕಂಡಿರ ನನ್ನ ಮಗನ ಕಂಡಿರ. ದಯಮಾಡು ದೇವಾ ದಯಮಾಡು ದೇವಾ ದಯಮಾಡು ದೇವಾ ದಯಮಾಡು ದೇವಾ. ದಯೆಯಿಂದ ನನ್ನ ಮಗನ ಕಾಪಾಡು, ದಯೆಯಿಂದ ನನ್ನ ಮಗನ ಕಾಪಾಡು ದೇವಾ, ಕಾಪಾಡು ಮಗನ ಕಾಪಾಡು ದೇವಾ, ಕಾಪಾಡು ಮಗನ ಕಾಪಾಡು ಮಗನ ಕಾಪಾಡು. ಚಪ್ಪಾಳೆ ಬರಬೇಕು ಎಲ್ಲರಿಗೆ ದಯವಿಟ್ಟು ಮಕ್ಕಳ ನಾಟಕವನ್ನು ನೋಡಿ ಎಲ್ಲರೂ ಚಪ್ಪಾಳೆಯನ್ನು ಆಲಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಸಾಹೇಬರು ದಯವಿಟ್ಟು ಎಲ್ಲರೂ ಸಹ ಈ ವೇದಿಕೆಗೆ ಬರಬೇಕಂತ ಸಭಾಪಾಲಕರು ದಯವಿಟ್ಟು ವೇದಿಕೆಗೆ ಬರಬೇಕು. ಅತಿ ಸುಂದರವಾದಂತ ಹಂದಿಗಿಂತ ಕಡೆಯಾಯ್ತು ನನ್ನ ಬಾಳು, ಹಂದಿಗಿಂತ ಕಡೆಯಾಯ್ತು ನನ್ನ ಬಾಳು. ಎಲ್ಲಿಗೆ ಹೋಗಲಿ ಯಾರಿಗೆ ಹೇಳಲಿ ನನ್ನ ಗೋಳು, ನನ್ನ ಗೋಳು. ಇಲ್ಲ ಇಲ್ಲ ನೆಮ್ಮದಿಯ ಗಾಳಿ, ಇಲ್ಲ ಇಲ್ಲ ನೆಮ್ಮದಿಯ ಗಾಳಿ. ಸೊಳ್ಳೆ ಜಿಗಟೆ ಇರುವೆ ನೊಣಗಳ ದಾಳಿ, ನೊಣಗಳ ದಾಳಿ. ಮನೆ ಸೇರಿ ಮಲಗುವ ಆಸೆ, ಅಪ್ಪ ಅವಳ ನೋಡುವ ಆಸೆ. ಮನೆ ಸೇರಿ ಮಲಗುವ ಆಸೆ,
ಸೊಗಸಿ ನೀರಿಗೂ ಗತಿಯಿಲ್ಲ, ಇಲ್ಲಿ ಯಾರಿಗೂ ಕರುಳಿಲ್ಲ, ಇಲ್ಲಿ ಯಾರಿಗೂ ಕರುಳಿಲ್ಲ, ಇಲ್ಲಿ ಯಾರಿಗೂ ಕರುಳಿಲ್ಲ. ನನ್ನ ಮನೆಯು ರಾಜಮಂದಿರ, ಅಪ್ಪಾಜಿ ಭಾರಿ ಸಾಹುಕಾರ, ಮನೆಯಲ್ಲಿ ಬೆಣ್ಣೆ ಹಾಲು ತುಪ್ಪ ಎಲ್ಲ ಇದೆ, ಕೂಲಿಯಾಳಿಗೂ ಉಂಡು ತಿಂದು ತೇಗುವಷ್ಟು ಕವಳವಿದೆ. ಹೋಗುವೆ, ಎದ್ದು ಹೋಗುವೆ, ಅಪ್ಪಾಜಿ ಮನೆಯನ್ನು ಸೇರುವೆ. ಸಿಟ್ಟಿನಲ್ಲಿ ನೀನಿಲ್ಲ ಎಂದು ಒಮ್ಮೆ ಮನನೊಂದು ಕೈ ಮುಗಿವೆನೊಮ್ಮೆ, ಕ್ಷಮಿಸೆನ್ನನು ತಂದೆ ದೇವಾ ಬಂದೆ, ನಿನ್ನ ಪಾದ ತಳದಲ್ಲಿ ಶರಣು ಹೊಕ್ಕಿರುವೆ. ಕ್ಷಮಿಸು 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 ತಂದೆ. ಸೈತಾನ ಯಾರಿಗೆ ಬಿಡುವನು ಅವನು ಬುದ್ಧಿವಂತ, ಶೋಧನೆಗಳ ಮಾಂತ್ರಿಕ, ಚಮತ್ಕಾರ ಮಾಡುವವ. ಯಾರು ನೀನು, ಯಾರು ನೀನು, ನಾನು ನಿನ್ನ ಗೆಳೆಯನು. ಕೇಳು ಕೇಳು, ನಿನ್ನ ತಮ್ಮ ಹಿಂದೆ ಬರುವನು. ಕೇಳು, ಹಿಂದೆ ಬರುವನು. ನನ್ನ ತಮ್ಮ ಮನೆ ಬಿಟ್ಟು ಹೋದ, ಅಪ್ಪನನ್ನು ಬೈದ, ನೀತಿ ತಪ್ಪಿ ನಡೆದ. ಕ್ರೂರಿ ಆಸ್ತಿಯ ಪಾಲನ್ನು ದೋಚಿದ, ಕ್ರೂರಿ ಆಸ್ತಿಯ ಪಾಲನ್ನು ದೋಚಿದ. ನನ್ನ ಪಾಲಿಗೆ ಅವನು ಹುಟ್ಟಿಲ್ಲ, ನನ್ನ ಪಾಲಿಗೆ ಅವನು ಹುಟ್ಟಿಲ್ಲ. ಒಡೆಯನೇ ನಿನ್ನ ಸೋದರ ಸತ್ತಿಲ್ಲ, ಒಡೆಯನೇ ನಿನ್ನ ಸೋದರ ಸತ್ತಿಲ್ಲ. ಬರುವನು ಅವನು ಬರುವನು, ಬೇಗನೆ ಮನೆಗೆ ಬರುವನು. ಬರುವನು ಅವನು ಬರುವನು, ಬೇಗನೆ ಮನೆಯ ಸೇರುವನು. ಶನಿ ನುಗ್ಗಿದರೆ ಮನೆಗೆ, ನಿನಗೆ ಏನು ಉಳಿಯುವುದು ಕೊನೆಗೆ?
ಯೋಚಿಸು ನೀನು ಯೋಚಿಸು ನಿನ್ನ ಗತಿ ಯೌವನದ ಮಜಲುಗಳ ಕತ್ತಲೆ ನನ್ನ ಕಣ್ಣುಗಳನ್ನು ಕವಿದವು. ಈ ಅಂಧಕಾರಗಳಲ್ಲಿ ನಾನು ಮಾಡಿದ್ದೇ ಸರಿ ಅನ್ಕೊಂಡು ನಿಮ್ಮ ಹೆಸರು, ಘನತೆ, ಗೌರವ, ಪ್ರತಿಷ್ಠೆ, ಆಸ್ತಿ ಪಾಸ್ತಿಗಳನ್ನೆಲ್ಲ ಪೋಲು ಮಾಡಿಬಿಟ್ಟೆ. ಅಪ್ಪ, ನಿನಗೂ ದೇವರಿಗೂ ವಿರುದ್ಧವಾಗಿ ನಾನು ಪಾಪ ಮಾಡಿದ್ದೇನೆ. ಹೌದು, ನಿನ್ನ ಮಗನೆಂದು ಹೇಳಿಕೊಳ್ಳುವ ಯೋಗ್ಯತೆ ನನಗಿಲ್ಲ ಅಪ್ಪ. ನಿನ್ನ ಮಗನಾಗಿ ಅಲ್ಲದಿದ್ರು ನಿನ್ನ ಸೇವಕರಲ್ಲಿ ಒಬ್ಬನಾಗಿ ನನ್ನನ್ನು ಸ್ವೀಕರಿಸಪ್ಪ. ಹಾಗೆ ಹೇಳ್ಬೇಡ ಕದ್ದ. ಈ ಮಾತು ನಿನ್ ಬಾಯಿಂದ ಬರಕೂಡ್ದು. ಪುಟ್ಟ, ಎಲ್ಲಿಗೆ ಹೋಗಿದ್ದಿಷ್ಟ ದಿನ? ನೋಡ, ನೀನ್ ಖಂಡಿತವಾಗಿ ಮನೆಗೆ ಬರ್ತೀಯ ಅಂತ ನಂಬಿಕೆ ಇತ್ತು. ನೀನಿಲ್ಲದ ಮನೆ ಇದು ಮನೆ ಅಲ್ಲಪ್ಪ, ಮನೆ ಅಲ್ಲ, ಹಾಳೂರ ಸಂತೆ. ಸತ್ಯ, ಕೊನೆಗೂ ಆ ದೇವರು ನಮ್ಗೆ ಕಣ್ಣು ತೆರೆದು ಬಿಟ್ಟ. ಈಗಲೂ ಕಾಲ ಮಿಂಚಿಲ್ಲ. ನಡೆದದೆಲ್ಲ ಒಂದು ಕೆಟ್ಟ ಕನಸು ಅಂತ ಭಾವಿಸು ಪುಟ್ಟ. ಇನ್ಮೇಲಾದ್ರೂ ಚೆನ್ನಾಗಿರೋಣ. ಇಲ್ಲಪ್ಪ, ನಿನ್ನ ಮಗ ಎನಿಸಿಕೊಳ್ಳುವ ಭಾಗ್ಯ ನನಗಿಲ್ಲ. ನಾನು ನೀಚ, ಅಯೋಗ್ಯ. ಮಗು, ಹಾಗೆಲ್ಲ ಹೇಳ್ಬಾರ್ದಪ್ಪ. ತಪ್ಪು ಎಲ್ರೂ ಮಾಡ್ತಾರೆ. ತಪ್ಪು ಮಾಡುವುದು ಮನುಷ್ಯ ಸ್ವಭಾವ. ಆದ್ರೆ ನಾವದನ್ನ ತಿದ್ಕೊಂಡು ಹೋಗ್ಬೇಕು. ನೋಡು, ಇವತ್ತಾದಷ್ಟು ಸಂತೋಷ ನನ್ನ ಇಡೀ ಜೀವಮಾನದಲ್ಲಿ ಆಗಿಲ್ಲ. ಬಾ ಮಗು, ಬಾ ಮಗು. ಕೇಳಿರಿ ಕೇಳಿರಿ ನನ್ನ ದನಿಯನು, ಕೇಳಿರಿ ಕೇಳಿರಿ ನನ್ನ ದನಿಯನು. ನೋಡಿರಿ ಬಂದಿಹನು, ನೋಡಿರಿ ನನ್ನ ಮಗನನ್ನು. ನೋಡಿರಿ ಬಂದಿಹನು, ನೋಡಿರಿ ನನ್ನ ಮಗನನ್ನು. ಕೆನ್ನೆಯಲ್ಲಿ ಹಿಗ್ಗಿ ನನ್ನೊಡನೆ ಸೇರಿ, ಕೆನ್ನೆಯಲ್ಲಿ ಹಿಗ್ಗಿ ನನ್ನೊಡನೆ ಸೇರಿ. ಕುಣಿ ಕುಣಿರಿ ನಲಿ ನಲಿರಿ, ಕುಣಿ ಕುಣಿರಿ ನಲಿ ನಲಿರಿ.
ಸೇವಕೆ, ಇದೇನಿದು? ಇದ್ದಕ್ಕಿದ್ದಂತೆ ಮನೆಯಲ್ಲಿ ಸಂಭ್ರಮ, ಸಡಗರ, ಸಂಗೀತ, ಹಾಡು. ಏನು ವಿಶೇಷ? ಮನೆ ಮಗನ ಅರಿವಿಗೆ ಬಾರದೆ ಮನೆಯಲ್ಲಿ ಆಚರಣೆ? ಸಂಭ್ರಮ ಉಚಿತವೇ ಸ್ವಾಮಿ. ಇಂದು ನಿಮ್ಮ ತಮ್ಮ ಮರಳಿ ಮನೆಗೆ ಬಂದಿದ್ದಾರೆ. ಅವರು ಮರಳಿ ಸುರಕ್ಷಿತವಾಗಿ ಮನೆಗೆ ಬಂದದ್ದಕ್ಕಾಗಿ ನಿಮ್ಮ ತಂದೆ ಕೊಬ್ಬಿಸಿದ ಕುರಿಯನ್ನು ಕೊಯ್ಸಿದ್ದಾರೆ. ಓ ಗದ್ದ, ಯಾವಾಗ ಬಂದೆ? ಅಯ್ಯೋ, ಹೊರಗೆ ಯಾಕೆ ನಿಂತಿರುವೆ? ಒಳಗ್ ಬಾ. ನೋಡು, ಮನೆ ಬೆಳಕಿನಿಂದ ತುಂಬಿದೆ. ಸತ್ತ ನಿನ್ನ ತಮ್ಮ ಜೀವಂತವಾಗಿ ಬಂದಿದ್ದಾನೆ. ಬಾ, ನೀನು ಬಾ, ಜೊತೆಗೂಡಿ ಸಂತೋಷದಿಂದ ಸಂಭ್ರಮಿಸೋಣ. ಛೀ! ಸತ್ತ ನಿನ್ನ ಮಗ ಜೀವಂತವಾಗಿ ಬಂದಿದ್ದಾನೆ. ಸತ್ತವನು ಒಳಗಿರುವಾಗ ಜೀವಂತವಾಗಿರುವ ನನಗೆ ಈ ಮನೆ ತರವೇ? ಹೊರದೂಡಿ ಆ ಪಾಪಿಯನ್ನು. ಆಗಲಿ ಈ ಮಗ ಈ ಮನೆಯ ಹೊಸ್ತಿಲನ್ನು ದಾಟಿ ಒಳಗೆ ಬರುವುದು. ದೂಡಿ, ಹೊರದೂಡಿ ಆ ಮಗನನ್ನು. ಅಪ್ಪ ದೂಡಾಚೆ ನಿನ್ನ ಮಗನ, ಸಹವಾಸ ಬೇಡವನ. ಅಪ್ಪ ದೂಡಾಚೆ ನಿನ್ನ ಮಗನ, ಸಹವಾಸ ಬೇಡವನ. ಮಿತಿಯನು ಅರಿಯದೆ ನಿನ್ನ ಬೈದ, ಮಿತಿಯನು ಅರಿಯದೆ ನಿನ್ನ ಬೈದ. ಆಸ್ತಿ ಮನೆ ದೋಚಿದ, ಊರು ಕೇಳಿ ಸುತ್ತಿ ಬಂದ. ಗುಡಿಸೆಟ್ಟಿ ವೈಶ್ಯಗೆ ಹಣ ಸುರಿದ. ಈ ಭೋಗಿಗೆ ಈ ಭೋಗಿಗೆ ನೀಚ ಕುಡುಕನಿಗೆ. ಈ ಭೋಗಿಗೆ ಈ ಭೋಗಿಗೆ ನೀಚ ಕುಡುಕನಿಗೆ. ನಿನ್ನ ಪುರಸ್ಕಾರ ಸತ್ಕಾರ, ಊರಲ್ಲಿ ತಂಗುರ ಸಂಭ್ರಮ ಸಡಗರ. ಅಪ್ಪ ಹಗಲಿರುಳು ದಾಸನಂತೆ ನಾನು ದುಡಿದೆ. ಅಪ್ಪ ಹಗಲಿರುಳು ದಾಸನಂತೆ ನಾನು ದುಡಿದೆ. ದಿನ ದಿನವೂ ಕಷ್ಟ ನೋವನು ನಾನು ಸಹಿಸಿದೆ. ದಿನ ದಿನವೂ ಕಷ್ಟ ನೋವನು ನಾನು ಸಹಿಸಿದೆ. ನಿನ್ನ ಮಾತನು ನಾನು ಮೀರಿಲ್ಲ, ನೋಯಿಸಿದ ಗಳಿಗೆ ಇಲ್ಲ. ನಿನ್ನ ಮಾತನ್ನು ಮೀರಿಲ್ಲ, ನಾನು ನೋಯಿಸಿದ ಗಳಿಗೆ ಇಲ್ಲ. ಗೆಳೆಯರ ಜೊತೆಗೂಡಿ ಕಾಲ ಹರಟೆ ನಾನು ಮಾಡಿಲ್ಲ. ಗೆಳೆಯರ ಜೊತೆಗೂಡಿ ಕಾಲ ಹರಟೆ ನಾನು ಮಾಡಿಲ್ಲ. ಹಬ್ಬ ಮಾಡಲು ಒಂದು ಆಡು ಮರಿಯಲು ನೀನು ಕೊಟ್ಟಿಲ್ಲ. ಹಬ್ಬ ಮಾಡಲು ಒಂದು ಆಡು ಮರಿಯಲು ನೀನು ಕೊಟ್ಟಿಲ್ಲ. ಮಗನೇ ಯಾಕೆ ದೂರು, ಮಗನೇ ಯಾಕೆ ದೂರು. ಈ ಭೂಮಿ 4 ದಿನದ ಊರು. ಈ ಭೂಮಿ 4 ದಿನದ ಊರು. ನನ್ನ ಸರ್ವಸ್ವವು ನಿನ್ನದೇ, ನೀನು ಸದಾ ನನ್ನವನೇ. ನನ್ನ ಸರ್ವಸ್ವವು ನಿನ್ನದೇ, ನೀನು ಸದಾ ನನ್ನವನೇ. 100 ತಿರುವು 100 ಇಳಿವು ಈ ಬಾಳಿಗೆ. ನಿನ್ನ ಸೋದರ ಹೇಗೋ ಮರಳಿ ಬಂದ ಮನೆಗೆ. ನಿನ್ನ ಸೋದರ ಹೇಗೋ ಮರಳಿ ಬಂದ ಮನೆಗೆ. ನಮ್ಮ ಪಾಲಿಗೆ ಆತ ಸತ್ತು ಹೋಗಿದ್ದ, ಈಗ ಮರಳಿ ಬಂದ ನಮ್ಮ ಮನೆಗೆ. ಮರಳಿ ಬಂದ. ಮಕ್ಕಳೇ, ನನಗೆ
ನೀವಿಬ್ಬರು ಬೇಕು. ಈ- ಈ ಬುದ್ಧಿ ಜೀವಕ್ಕೆ ನೀವೊಬ್ಬರು ಎರಡು ಕಣ್ಣುಗಳು. ನೀವು ಜೊತೆಗೆ ಬಾಳದಿದ್ರೆ ನನ್ನ ಜೀವವೇ ಬರಡು. ಬನ್ನಿ, ನಾವೆಲ್ಲರೂ ಒಟ್ಟಾಗಿ ಬಾಳೋಣ. ಅಣ್ಣ, ತಪ್ಪಿತಸ್ಥ ಈ ಪಾಪಿ ನಿನ್ನ ತಮ್ಮನ ಒಮ್ಮೆಯಾದರೂ ಕ್ಷಮಿಸಲಾರೆಯ? ಈ ಮನೆಯ ಮಾನ ಮರ್ಯಾದೆಯನ್ನು 3 ಕಾಸಿಗೆ ಹರಾಜು ಹಾಕಿದ ಮತ್ತು ಅಪ್ಪಾಜಿಯ ಆಸ್ತಿಯನ್ನು ದೋಚಿದ ದುಷ್ಟ ನಾನು. ಅಣ್ಣ, ನಿನ್ ಜೊತೆ ಬಾಳಲು ಒಂದು ಅವಕಾಶ ಕೊಡು. ನಾನು ತಪ್ಪು ಮಾಡಿದೆ, ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಕ್ಷಮಿಸು ನನ್ನನ್ನು ಅಣ್ಣ, ಕ್ಷಮಿಸು. ನಮ್ಮ ಅಪರಿಮಿತ ಪ್ರೀತಿಯ ತಂದೆಯೇ ನಿನ್ನನ್ನು ಕ್ಷಮಿಸಿರುವಾಗ ತಮ್ಮ ನಾನು ಹೇಗೆ ನಿನ್ನನ್ನು ತಿರಸ್ಕರಿಸಲಿ? ಅಪ್ಪಾಜಿಯ ಪ್ರೀತಿ ವಾತ್ಸಲ್ಯಕ್ಕೆ ಇಷ್ಟೊಂದು ಸ್ವಾತಂತ್ರ್ಯವಿದೆಯೇ? ಬಾ, ತಂದೆಯ ಪ್ರೀತಿಯಲ್ಲಿ ಒಂದಾಗಿ ಬಾಳೋಣ. ಬಾ ತಮ್ಮ, ಬಾ. ಮನೆಯ ಪ್ರೀತಿ ಆರದಿರಲಿ, ಸಹನೆಯ ಗೋಡೆ ಬಿಳಿಯದಿರಲಿ. ಮನೆಯ ಪ್ರೀತಿ ಆರದಿರಲಿ, ಸಹನೆಯ ಗೋಡೆ ಬಿಳಿಯದಿರಲಿ. ಕ್ಷಮೆಯ ಕದವು ಅಲುಗದಿರಲಿ, ಕ್ಷಮೆಯ ಕದವು ಅಲುಗದಿರಲಿ. ಕರುಣೆಯ ಚಾವಡಿ ಸೋರದಿರಲಿ. ಕರುಣೆಯ ಚಾವಡಿ ಸೋರದಿರಲಿ. ಮನೆಯ ಪ್ರೀತಿ ಆರದಿರಲಿ, ಸಹನೆಯ ಗೋಡೆ ಬಿರಿಯದಿರಲಿ. ಮನೆಯ ಪ್ರೀತಿ ಆರದಿರಲಿ, ಮನೆಯ ಪ್ರೀತಿ ಆರದಿರಲಿ. ಮನೆಯ ಪ್ರೀತಿ ಚಪ್ಪ